ಕೃಷ್ಣ ರುಕ್ಮಿಣಿಯ ಕಥೆಯ ನೋಡಿರಿ, ಕಲಿಯುಗ ಕೃಷ್ಣ ರುಕ್ಮಿಣಿಯ ಕಥೆಯ ಕೇಳಿರಿ. ಏನ್ ನಡೆದಿದೆಯೋ ನನಗೆ ಗೊತ್ತಿಲ್ಲ, ಆದ್ರೆ ನೀ ಬಂದಿರೋ ವಿಷಯ ಗೊತ್ತಾದ್ರೆ ಲಕ್ಷ್ಮಿ ಅಕ್ಕಂತೂ ತುಂಬಾ ಸಂತೋಷ ಪಡ್ತಾರೆ ಅನ್ನೋದು ಗೊತ್ತು. ನೀವಿಲ್ಲೇ ಇರಿ, ನಾನು ಅವ್ರನ್ನ ಕರ್ಕೊಂಡು ಬರ್ತೀನಿ. ಬಿಡ್ತು ಅನ್ನವ ರುಕ್ಮಿಣಿ, ಸುಮ್ಕೆ ನಂಗೆ ಆಸೆ ತೋರಿಸ್ಬೇಡ, ಅವ್ರಿಲ್ಲಿಗೆ ಬರಾಕಿಲ್ಲ ಬಿಡು. ಹೌದಾ? ಒಂದ್ಸಲ ನೀವೇ ಹೊರಗಡೆ ಬಂದು ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಬನ್ನಿ ಅಕ್ಕ, ಬನ್ನಿ. ನಾನು ಹೋಗಕ್ಕಿಲ್ಲ, ನಾನೇನಾರು ಅವ್ರ ಜೊತೆ ಮಾತಾಡೋದ್ನ ಈ ಮನೆಯವ್ರು ನೋಡ್ಬಿಟ್ರೆ ದೊಡ್ಡ ರಾಧಾಂತನೇ ಆಗೋಯ್ತದೆ. ನನ್ನಿಂದ ದೂರ ಇದ್ರು ಹೆಂಗೋ ಬದುಕವ್ರೆ ಅಂತ ಸಮಾಧಾನ ಮಾಡ್ಕೊಂಡು ಇದ್ಬಿಡ್ತೀನಿ. ಆದ್ರೆ ಅವ್ರನ್ನ ಮಾತಾಡಿಸಿ ಅವ್ರ ಜೀವಕ್ಕೆ ತೊಂದರೆ ಮಾಡೋಕ್ಕಿಲ್ಲ ನಾನು. ರುಕ್ಮಿಣಿ, ನೀನೇ ಹೊಸಿ ಹೋಗ್ಬಿಟ್ಟು ಅವ್ರನ್ನ ವಾಪಸ್ ಹೋಗಕ್ಕೆ ಹೇಳ್ಬಿಡವ್ವ. ಪಾಪ ಅಂತ ಅವ್ರು ನಿಮ್ಗೆ ನೋಡ್ಬೇಕು ಅನ್ನೋ ಆಸೆ ಇಟ್ಕೊಂಡು ಅಷ್ಟೊಂದು ದೂರದಿಂದ ಬಂದಿದ್ದಾರೆ. ಅವ್ರ ಆಸೆನ ನಿರಾಸೆ ಮಾಡಬೇಡಿ. ಈ ಮನೆಯವ್ರ ವಿಷಯನ ನಾನು ನೋಡ್ಕೋತೀನಿ. ಹೋಗಿ ಹೋಗಿ ಅವ್ರನ್ನ ಮಾತಾಡಿಸಿ. ಅಕ್ಕ ಹೇಳದ್ನಲ್ಲ, ಎಲ್ಲ ನಾನು ನೋಡ್ಕೋತೀನಿ. ಹೋಗಿ. ಏನೋ ಈ ಗೆಪ್ಟಿಗೆ ಬಂದ ನಾನ್ ಬದುಕಿವನೋ ಸತ್ತಿವನಂತ ನೋಡ್ಕೊಂಡು ಹೋಗಕ್ ಬಂದ್ರ? ಹಂಗೆಲ್ಲ ಏನು ಇಲ್ಲ ಕಣವ್ವ, ನಿನ್ನ ನಾವ್ ನೋಡ್ದೇ ಇದ್ರು ನೆನೆಸ್ಕೊಳ್ದೆ ಇರೋ ದಿನಾನೇ ಇಲ್ಲ ಕಣವ್ವ. ನಮ್ಮ ಹಳ್ಳಿ ಮಂಜವ್ವ ನೀನು ಬಸ್ರಿ ಅಂತ ಹೇಳಿದ್ದು ಕಣವ್ವ, ಅದಕ್ಕೆ ನಿನ್ ಕೂಡ ಮಾತಾಡಕ್ ಆಗದೆ ಇದ್ರು ದೂರದಿಂದ ನೋಡ್ಕೊಂಡು ಹೋಗ್ಬಿಡವ ಅಂತ ಬಂದ್ವಿ ಕಣವ. ಓ, ನಾನೀಗ ಬಸ್ರಿ ಅನ್ನೋ ಸಂತೋಷದ ವಿಷಯ ಕೇಳಿ ನೋಡಕ್ ಬಂದ್ರ? ಆದ್ರೆ ಇದಕ್ಕೂ ಮುಂಚೆ ನಾಲ್ಕಿದ ಗರ್ಭಪಾತ ಆಗಿತ್ತಲ್ಲ, ಅವಾಗೆಲ್ಲೋಗಿತ್ತು ನಿಮ್ ಪಿರುತಿ? ಹ್ಮ್, ನೀವು ಬಂಗಾರ ಉಳಿಸ್ಕೊಳಕ್ ಹೋಗಿದ್ದಕ್ಕೆ ತಾನೆ ಇಷ್ಟೆಲ್ಲ ಆಗಿದ್ದು. ಯಾವ್ದಾರ ಬಡವಂಗ್ ಕೊಟ್ಟು ಲಗ್ನ ಮಾಡಿದಿದ್ರು ನಾನು ಸಂತೋಷವಾಗಿರ್ತಿದ್ದೆ. ಆದ್ರೆ ನಿಮ್ ದೊಡ್ಡಸ್ತಿಕೆ ತೋರಿಸ್ಕೊಳ್ಳೋದಿಕ್ಕೋಸ್ಕರ ನನ್ನ ಈ ನರಕಕ್ಕೆ ತಂದು ಹಾಕ್ಬಿಟ್ರಿ. ಏನೋ ಈ ರುಕ್ಮಿಣಿ ದೇವತೆಂಗೆ ಈ ಮನೆಗೆ ಬಂದಿದ್ರಿಂದ ಹೊಸ ನೆಮ್ಮದಿ ಸಿಕ್ಕೈತೆ, ನನ್ನ ಹೊಟ್ಟೆನಾಗೆ ಕೂಸು ಉಳ್ದೈತೆ. ಹೆಂಗೂ ಒಳ್ಳೇದಾಗೈತಲ್ಲ, ಅದಕ್ಕೆ ಸಂತೋಷ ಪಡು. ಹಳೆದ್ನೆಲ್ಲ ಗೆಪ್ತಿ ಮಾಡ್ಕೊಂಡ್ರೆ ಪ್ರಯೋಜನ ಆಗಕ್ಕಿಲ್ಲ. ಸಾಕು ಸುಮ್ಕಿರೆ, ಇದೆಲ್ಲ ಆಗಿದ್ದು ನಿನ್ನಿಂದಾನೆ. ನೀನ್ ಮಾಡಿದ ದರಿದ್ರ ಕೆಲ್ಸದಿಂದ ನನ್ನ ಮಗಳನ್ನ ನಾನು ಕದ್ದು ಮುಚ್ಚಿ ನೋಡೋ ಹಂಗಾಗದೆ. ಬೇಡ ನೋಡು,
ನನ್ನ ನಾಲ್ಗೆ ಕೆಣಕಬೇಡ. ನೀನ್ ಸರಿಯಾಗಿದ್ದಿದ್ರೆ ನಾನೇ ಕಂತ ಕೆಲಸ ಮಾಡ್ತಿದ್ದೆ. ಇವಳು ಮದುವೆ ಮಾಡೋ ಸಂಭ್ರಮದಾಗೆ ನನ್ನ ಮಗಳನ್ನ ಮರ್ತುಬಿಟ್ಟಿದ್ದೆ. ನನ್ನ ಮಗಳು ಬಾಳ ಆಳೈತಿದ್ರೆ ನೋಡ್ಕೊಂಡು ಸುಮ್ಮಿರಕಾಯ್ತದ? ಸರಿ ಸರಿ, ನೀವೀಗ ಅದೇ ಇಸ್ಯಕ್ಕೆ ಇಲ್ಲೇ ಜಗಳ ಶುರು ಮಾಡ್ಕೊಂಡ್ಬಿಡಬೇಡಿ. ನಿಮ್ಮ ದನಿ ಕೇಳಿ ಮನೆಯವರು ಏನಾರ ಬಂದ್ಬಿಟ್ರೆ ನಿಮ್ಮ ಪಿರಾಣಕ್ಕೆ ಕುತ್ ಬಂದ್ಬಿಡ್ತದೆ. ನನ್ನನ್ನು ನೋಡಿದಾಯ್ತಲ್ಲ, ಮೊದಲಿನಿಂದ ಹೊಂಟೋಗಿ. ಅಕ್ಕ, ಪಾಪ ಇವರು ಇಷ್ಟು ವರ್ಷದ ಮೇಲೆ ನಿಮ್ಮನ್ನು ನೋಡೋದಕ್ಕಂತ ಬಂದಿದ್ದಾರೆ. ಇವರನ್ನ ಮನೆಗೆ ಕರೆದು ಒಂದು ಲೋಟ ನೀರು ಕೊಡ್ತೆ ಇಲ್ಲಿಂದ ಹೋಗ್ಬಿಡಿ ಅಂತ ಓಡಿಸ್ತಿದ್ದೀರಲ್ಲ, ಇದು ತಪ್ಪು ಅಕ್ಕ. ಆಹಾ, ಬಂಗಾರದಂತ ಮಾತು ಹೇಳ್ದೆ ಕಣವ. ಹೆಂಗಾರ ಮಾಡಿ ಈ ಮನೆಯೊಳಕ್ಕೆ ಸೇರ್ಕೋಬೇಕು ಅಂತ ಬಂದೆ. ನೀನೀಗ ಬಸ್ರಿ, ನಿನ್ನ ಆರೈಕೆ ಮಾಡಕ್ಕೆ ತಾಯಿ ಸ್ಥಾನದಲ್ಲಿರೋ ನನ್ನಂಥವಳು ಬೇಕು. ಆದರೆ ಮಗಳೇ ಮನೆಯೊಳಕ್ಕೆ ಬರಬೇಡ ಅಂದ್ಬಿಟ್ಲು. ಮಗಳು ಆರೈಕೆ ಮಾಡೋ ಅದೃಷ್ಟನೇ ಇಲ್ಲದೆ ಹೋಯ್ತೆ. ಆಂಟಿ, ಇದು ನಿಮ್ಮ ಮಗಳಿರೋ ಮನೆ, ಇಲ್ಲಿ ನಮ್ಮ ತಂದೆ ತಾಯಿಗೆ ಎಷ್ಟು ಹಕ್ಕು ಸ್ವಾತಂತ್ರ್ಯ ಇದೆಯೋ ನಿಮಗೂ ಇದ್ದೇ ಇರಬೇಕು. ಅದಕ್ಕೇನಾದರೂ ಈ ಮನೆಯವರು ತಡೆ ಹಾಕಿದ್ರೆ ಅವರನ್ನ ಎದುರಿಸೋದಕ್ಕೆ ನಾನಿದ್ದೀನಿ. ನೀ ಮನೆಯೊಳಗೆ ಬನ್ನಿ. ಅಯ್ಯೋ ಬೇಡ ಕಣವ್ವ, ಗೌಡರು ನನ್ನ ಹೆಸರು ಕೇಳಿದ್ರೇ ಕೋಪದಾಗೆ ಕೆಂಡ ಆಗೋಯ್ತಾರೆ. ಆಮೇಲೆ ನಾವೇನಾದರೂ ಮನೆಯೊಳಗಡೆ ಕಾಲಿಟ್ಬಿಟ್ರೆ ನಿನಗೂ ತೊಂದರೆ ನಮಗೂ ತೊಂದರೆ ಕಣವ್ವ. ಹೆಂಗು ಮುಖನ ಇಲ್ಲೇ ನೋಡಿದೀವಲ್ಲ, ಸಮಾಧಾನ ಮಾಡಿಕೊಂಡು ಹಿಂಗೆ ಹೊಂಟೋಯ್ತೀವಿ ಕಣವ. ಅಂಕಲ್, ಅಂಥದ್ದೆಲ್ಲ ಏನೂ ಆಗಲ್ಲ. ಮಾವಯ್ಯನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಅವ್ರಿಗೆ ಯಾವ್ದು ಸರಿ ಅಂತ ಬಿಡಿಸಿ ಹೇಳಿದ್ರೆ ಅವರು ಖಂಡಿತವಾಗ್ಲೂ ಒಪ್ಕೋತಾರೆ. ಅದು ಅಲ್ಲದೆ ಅವ್ರ ಅಭಿಪ್ರಾಯನೂ ಬದಲಾಯಿಸ್ಕೋತಾರೆ. ಇಷ್ಟು ದಿನ ನೀವು ನಿಮ್ಮ ಮಕ್ಕಳಿಂದ ದೂರ ಇದ್ದಿದ್ದು ಸಾಕು. ಈ ಸಮಸ್ಯೆಗೆ ಇವತ್ತೇ ಒಂದು ಪರಿಹಾರ ಕಂಡ್ಕೊಂಬಿಡೋಣ. ಬನ್ನಿ ನನ್ನ ಜೊತೆ. ಬನ್ನಿ ಒಳಿಕೆ. ಈ ಮನೆ ಕಡೆ ತಲೆ ಹಾಕಬಾರ್ದು ಅಂತ ಹೇಳಿರ್ಲಿಲ್ವಾ? ಯಾವ ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು? ನಾನೇ. ಏ ಟೀಚರ್ ಅಮ್ಮ, ನೀನು ನೆನ್ನೆ ಮೊನ್ನೆ ಬಂದಿರೋಳು, ಒಳಗಿನ ಇಚ್ಛೆ ಏನು ಅಂತ ನಿನಗೆ ಗೊತ್ತಿಲ್ಲ. ಟಪ್ಕೊಳಕ್ ಹೋಗು. ಏನಮ್ಮೆ ಕಳ್ಳಿನ ಕೂಗು ಒಳಗೆ ಕರ್ಕೊಂತೈತಾ? ಮಾಡ್ತೀನಿ. ಅಪ್ಪಯ್ಯ, ಅಪ್ಪಯ್ಯ, ಅಪ್ಪಯ್ಯ. ಇದಕ್ಕೆ ಕಣವ್ವ, ನಾವು ಬರಕ್ಕಿಲ್ಲ ಅಂದಿದ್ದು, ಈಗ ಗೌಡರು ಬಂದ್ರು ನಮ್ಮನ್ನೇ ಕೊಂದೇ ಬಿಡ್ತಾರೆ. ಅಂಕಲ್ ನೀವೇನು ಹೆದರಬೇಡಿ, ಅವ್ರ ಹತ್ರ ನಾನು ಮಾತಾಡ್ತೀನಿ. ಅಪ್ಪಯ್ಯ, ಯಾರ್ಲ ನಿಮ್ಮನ್ನು ಒಳಗ್ ಬಿಟ್ಟಿದ್ದು? ಸುಮ್ಮನಿದ್ದು ಬಿಡು. ಎಲ್ಲ ಇಸಿದಾಗ ತಲೆ ಹಾಕ್ದಂಗೆ ಈ ಇಸಿದಾಗ ಮೂಗ್ ತುರ್ಸಕ್ ಬರ್ಬೇಡ.
ಆಮ್ಯಾಕ್ ನಾನೇ ಮನ್ಸನೆ ಆಗಿರ್ತಿಲ್ಲ. ಏ ಅಪ್ಪಯ್ಯ, ಕೃಷ್ಣ ರುಕ್ಮಿಣಿಯ ಕಥೆಯ ನೋಡಿರಿ, ಕಲಿಯುಗ ಕೃಷ್ಣ ರುಕ್ಮಿಣಿಯ ಕಥೆಯ ಕೇಳಿರಿ.